ಹಲೋ ಫ್ರೆಂಡ್ಸ್, ವೆಲ್ಕಮ್ ಟು ಅನ್ವಿಕಾ ಚಾನಲ್. ಇವತ್ತು ನಾನು ನಿಮಗೆ ಒಂದು ಸಿಂಪಲಾಗಿ ಈವ್ನಿಂಗ್ ಸ್ನ್ಯಾಕ್ಸ್ ಹೇಗೆ ಮಾಡೋದು ಅಂತ ಹೇಳ್ಕೊಡ್ತೀನಿ. ಇವತ್ತು ನಾನು ಈ ಸ್ನ್ಯಾಕ್ಸಿಗೆ ನಾನು ಬಸಳೆ ಸೊಪ್ಪಿಂದು ಎಲೆಗಳನ್ನ ಯೂಸ್ ಮಾಡಿ ನಾನು ಈ ಬಜ್ಜಿ ಮಾಡ್ತಾ ಇದ್ದೀನಿ. ತುಂಬ ಈಸಿ ಮತ್ತು ತುಂಬ ಟೇಸ್ಟಿಯಾಗಿರುವಂಥ ಬಜ್ಜಿ ಇದು. ಈ ರೆಸಿಪಿ ಮಾಡಲು ಬೇಕಾಗುವ ಇಂಗ್ರೀಡಿಯೆಂಟ್ಸ್ನ ನೋಡೋಣ. ನೋಡಿ, ಇವತ್ತು ಒಂದು 10 ರಿಂದ 12 ಬಸಳೆ ಸೊಪ್ಪಿಂದು ಎಲೆಗಳನ್ನ ವಾಶ್ ಮಾಡಿ ತೆಗೆದಿಟ್ಕೊಂಡಿದ್ದೀನಿ. ಇವತ್ತು ನಾನು ಮೀಡಿಯಂ ದೊಡ್ಡದಿರೋ ಎಲೆಗಳನ್ನ ತೊಗೊಂಡಿದ್ದೀನಿ. ನೀವು ಇದಕ್ಕಿಂತ ಸಣ್ಣ ಎಲೆಗಳನ್ನ ತೊಗೊಳ್ಬೋದು. 1 ಕಪ್ಪಷ್ಟು ಕಡಲೆ ಹಿಟ್ಟನ್ನ ಜಡ್ಡಿ ಮಾಡಿ ತೆಗೆದಿಟ್ಕೊಂಡಿದ್ದೀನಿ, ಅಥವಾ 1 ½ ಕೆಜಿಯಷ್ಟು ಕಡಲೆ ಹಿಟ್ಟು, 1 2 ಟೇಬಲ್ಸ್ಪೂನಷ್ಟು ಅಕ್ಕಿ ಹಿಟ್ಟು. ಅಕ್ಕಿ ಹಿಟ್ಟು ಹಾಕೋದ್ರಿಂದ ಗರಿಗರಿಯಾಗಿ ಬರುತ್ತೆ. ಸ್ಪೈಸಿಗೆ 1/2 ಟೇಬಲ್ಸ್ಪೂನಷ್ಟು ಖಾರದ ಪುಡಿ, 1/4 ಟೇಬಲ್ಸ್ಪೂನಷ್ಟು ಗರಂ ಮಸಾಲ, ರುಚಿಗೆ ತಕ್ಕಷ್ಟು ಉಪ್ಪು, ಮತ್ತು 1/4 ಟೇಬಲ್ಸ್ಪೂನಷ್ಟು ಜೀರಿಗೆ ಪುಡಿ, 1/4 ಟೇಬಲ್ಸ್ಪೂನಷ್ಟು ಅರಿಶಿನ ಪುಡಿ, ಮತ್ತು 1/4 ಟೀಸ್ಪೂನಷ್ಟು, ಜಾಸ್ತಿ ಹಾಕ್ಬಾರ್ದು ಫ್ರೆಂಡ್ಸ್, 1/4 ಟೀಸ್ಪೂನಷ್ಟು ಅಡುಗೆ ಸೋಡಾ ಯೂಸ್ ಮಾಡ್ತಾ ಇದ್ದೀನಿ. ಮತ್ತು ಡೀಪ್ ಫ್ರೈ ಮಾಡಲು ಎಣ್ಣೆ. ಈಗ ಹೇಗೆ ಮಾಡೋದು ಅಂತ ನೋಡೋಣ. ಈ ರೀತಿ ಅಗಲವಾದ ಬಟ್ಲು ತೊಗೊಂಡಿದ್ದೀನಿ. ಇದಕ್ಕೆ ನಾವು ಜಡಿ ಮಾಡಿಟ್ಟಿರುವಂಥ ಕಡಲೆ ಹಿಟ್ಟು ಮತ್ತು ಅಕ್ಕಿ ಹಿಟ್ಟು ಎರಡನ್ನೂ ಹಾಕ್ಕೊಳ್ಬೇಕು. ಮತ್ತು ಇದ್ರ ಜೊತೆಗೆ ಎಲ್ಲ ಸ್ಪೈಸಸ್ ಹಾಕ್ಕೊಳ್ಳೋಣ. ಖಾರದ ಪುಡಿ, ಗರಂ ಮಸಾಲ, ಜೀರಿಗೆ ಪುಡಿ, ಅರಿಶಿನ ಪುಡಿ, ರುಚಿಗೆ ತಕ್ಕಷ್ಟು ಉಪ್ಪು, ಮತ್ತು ಅಡುಗೆ ಸೋಡಾ. ಇದು ಎಲ್ಲದನ್ನು ಹಾಕಿ ಫಸ್ಟ್ ಒಂದ್ಸತಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ನೀವು ಇದಕ್ಕೆ ಮೆಣಸಿನ ಪುಡಿನ ಹಾಕ್ಕೊಳ್ಬೋದು, ಚೆನ್ನಾಗಿರುತ್ತೆ. ನೋಡಿ, ಈ ರೀತಿ ಎಲ್ಲ ಚೆನ್ನಾಗಿ ಮಿಕ್ಸ್ ಮಾಡಾಗಿದೆ. ಈಗ ಸ್ವಲ್ಪ ಸ್ವಲ್ಪನೇ ನೀರು ಹಾಕಿ ಇದನ್ನ ಒಂದು ಬಜ್ಜಿ ಹಿಟ್ಟಿನ ಅಂತ ಕಲಿಸ್ಕೊಳ್ಬೇಕು. ತುಂಬ ತೆಳುವಾಗೂ ಕಲಿಸ್ಕೋಬಾರ್ದು, ತುಂಬ ಗಟ್ಟಿಯಾಗೂ ಕಲಿಸ್ಕೋಬಾರ್ದು. ಈ ಎಲೆಗೆ ಚೆನ್ನಾಗಿ ಅಂಟ್ಕೊಳ್ಬೇಕು. ಸೊ ಆದದಲ್ಲಿ ಚೆನ್ನಾಗಿ ಕಲಿಸ್ಕೊಳ್ಳಿ. ನೋಡಿ, ಈ ರೀತಿ ಹಿಟ್ಟನ್ನು ಚೆನ್ನಾಗಿ ಕಲಸಾಗಿದೆ. ನೀವು ಇದ್ರ ಕನ್ಸಿಸ್ಟೆನ್ಸಿ ನೋಡ್ಬೋದು. ಈ ರೀತಿ ಸ್ವಲ್ಪ ತೆಳುವಾಗಿರಬೇಕು, ತುಂಬ ಗಟ್ಟಿನೂ ಇಲ್ಲ, ತುಂಬ ತೆಳುವಿನೂ ಇಲ್ಲ, ಈ ಥರ ಮೀಡಿಯಂ ಗಟ್ಟಿಯಾಗಿರಬೇಕು. ಅಂದರೆ ನಾವು ಬಸಳೆ ಸೊಪ್ಪಿನ ಎಲೆಗೆ ಚೆನ್ನಾಗಿ ಅಂಟಿದ್ರೆ ಸಾಕು. ಈಗ ಒಂದು 5 ನಿಮಿಷದವರೆಗೂ ಇದನ್ನ ಒಂದು ತಟ್ಟೆ ಮುಚ್ಚಿ ಇದನ್ನ ಬಿಡೋಣ. ನೋಡಿ, ಇವತ್ತು ಇದೇ ಹಿಟ್ಟಲ್ಲಿ ನಾನು ಈ ಎಲೆನ ಯೂಸ್ ಮಾಡಿ 3 ಥರದಲ್ಲಿ ಮಾಡಿ ತೋರಿಸ್ತೀನಿ. ಮೊದಲು ನಾನು ಇವತ್ತು ಬಜ್ಜಿ ಬಿಡೋಕ್ಕೆ ಮೀಡಿಯಂ ಸೈಜಿಂದ ಎಲೆಗಳು ತೊಗೊಳ್ತೀನಿ, ಅಥವಾ ಸಣ್ಣ ಸೈಜಿಂದ ಎಲೆನೂ ತೊಗೊಳ್ಬೋದು. ಈ ಎಲೆನ ತೊಗೊಂಡು ನೋಡಿ, ಈ ಹಿಟ್ಟೊಳಗೆ ಚೆನ್ನಾಗಿ ಡಿಪ್ ಮಾಡಿದ್ರೆ ಹಿಟ್ಟಿಗೆ ಕರೆಕ್ಟಾಗಿ ಅಂಟಬೇಕು. ಅಂದರೆ ಫುಲ್ಲು ಜಾರಂಗಿರಬಾರ್ದು. ನೋಡಿ, ಈ ರೀತಿ ಅಂಟಬೇಕು. ತುಂಬ ಗಟ್ಟಿ ಇದ್ರೂ ಚೆನ್ನಾಗಿರಲ್ಲ ಫ್ರೆಂಡ್ಸ್, ತುಂಬ ದಪ್ಪ ಪದರ ಇದ್ರೂ ಈ ಬಸಳೆ ಸೊಪ್ಪಿಗೆ ಚೆನ್ನಾಗಿರಲ್ಲ. ಸೊ ಈ ರೀತಿ ನೋಡಿ, ಇಷ್ಟು ಹಿಟ್ಟಿಗೆ ಅಂಟಬೇಕು. ಈ ಬಜ್ಜಿ ಹಾಕೊಳ್ಳೋಕ್ಕೂ ಈಸಿ ಆಗುತ್ತೆ. ನೋಡಿ, ಈ ದಂಟನ್ನ ಇಟ್ಟು ಈ ದಂಟನ್ನ ಹಿಡಿದು ಎರಡೂ ಸೈಡ್ ಈ ರೀತಿ ಹಿಟ್ಟಲ್ಲಿ ಡೀಪ್ ಮಾಡ್ಕೋಬೇಕು. ಇದಕ್ಕೆ ಎಣ್ಣೆ ಚೆನ್ನಾಗಿ ಕಾದಿರಬೇಕು. ಹಾಕ್ಬೇಕಾದ್ರೆ ಗ್ಯಾಸ್ನ ಮೀಡಿಯಂ ಸಿಮ್ಮಲ್ಲಿ ಇಟ್ಕೊಳ್ಳಿ, ಮತ್ತು ಹಾಕಾದಮೇಲೆ ಗ್ಯಾಸ್ನ ಹೈ ಫ್ಲೇಮಲ್ಲೇ ಇಟ್ಕೊಳ್ಬೇಕು. ನೋಡಿ, ಇದು ಎಲೆದು ದಂಟಿರತ್ತಲ್ಲ, ಅದನ್ನ ಇಟ್ಕೊಂಡು ನೀವು ಈ ರೀತಿ ಎರಡು ಸೈಡ್ ಮತ್ತೊಂದು ಸತಿ ಕ್ಲೀನಾಗಿ ಹಿಟ್ಟನ್ನ ಚೆನ್ನಾಗಿ ಡಿಪ್ ಮಾಡಿ ಈ ರೀತಿ ಒಂದೊಂದೇ ಹಾಕ್ಕೊಳ್ಬೇಕು. ಗ್ಯಾಸ್ನ ಮೀಡಿಯಂ ಸಿಮ್ಮಲ್ಲಿ ಇರಲಿ, ಹಾಕಾದ್ಮೇಲೆ ಗ್ಯಾಸ್ನ ಹೈ ಫ್ಲೇಮಲ್ಲೇ ಇರಲಿ, ಯಾಕಂದರೆ ತುಂಬ ಮೀಡಿಯಂ ಸಿಮ್ಮಲ್ಲಿ ಬೇಯಿಸ್ಕೊಂಡ್ರೆ ತುಂಬ ಎಣ್ಣೆ ಎಳ್ಕೊಳತ್ತೆ. ನೋಡಿ, ಈ ರೀತಿ ಎಲ್ಲ ಬಜ್ಜಿನೂ ಹಾಕಾಗಿದೆ. ಈಗ ಗ್ಯಾಸ್ನ ಹೈ ಫ್ಲೇಮಲ್ಲಿ ಇಟ್ಟು ಇದನ್ನ ಎರಡೂ ಕಡೆ ಚೆನ್ನಾಗಿ ಫ್ರೈ ಮಾಡ್ಕೊಳ್ಬೇಕು. ಅಕ್ಕಿ ಹಿಟ್ಟು ಹಾಕಿರೋದ್ರಿಂದನು ತುಂಬ ಗರಿಗರಿಯಾಗಿ ಬರುತ್ತೆ. ಈ ಒಳಗಿರೋ ಎಲೆ ಕಲರ್ ಸ್ವಲ್ಪ ಚೇಂಜ್ ಆಗಬೇಕು. ಸೊ ಅಲ್ಲಿ ತನಕ ಎರಡೂ ಕಡೆ ಚೆನ್ನಾಗಿ ಇದನ್ನ ಫ್ರೈ ಮಾಡ್ಕೊಳ್ಳಿ. ನೋಡಿ, ಈ ರೀತಿ ಹೀಗೆ ನಾನು ಹಾಕ್ಬೇಕಾದ್ರೆ ನೋಡ್ಬೋದಾಗಿತ್ತು, ಎಲೆಗೆ ಅಷ್ಟು ಹಿಟ್ಟು ಅಂಟಿರಲಿಲ್ಲ. ಅಂದ್ರೂ ಇದು ಬೆಂದಾದ್ಮೇಲೆ ನೋಡ್ರಿ, ನೋಡಿ ಈ ಥರ ಎಣ್ಣೆಗೆ ಹಾಕಿದ್ದು ಎಷ್ಟು ಹಿಟ್ಟಾಗಿದೆ. ಸೊ ತುಂಬ ದಪ್ಪ ಹಾಕಿದ್ರಂದ್ರೆ ಚೆನ್ನಾಗಿರಲ್ಲ. ಸೊ ಈ ರೀತಿ ಮೀಡಿಯಮಾಗೆ ಇರಲಿ, ಯಾವಾಗಲೇ ಕ್ರಿಸ್ಪಿಯಾಗಿ ತುಂಬ ಸೂಪರಾಗಿರುತ್ತೆ. ನೋಡಿ, ಎರಡು ಸೈಡು ಚೆನ್ನಾಗಿ ಫ್ರೈ ಆಗಿದೆ. ಈಗ ಇದು ರೆಡಿ ಇದೆ, ನಾವು ಪ್ಲೇಟಲ್ಲಿ ತೆಗೆದಿಟ್ಕೊಳ್ಳೋಣ. ನೀವು ಸಣ್ಣ ಸಣ್ಣ ಎಲೆ ಬರುತ್ತಲ್ಲ, ಆ ಥರ ಸಣ್ಣ ಸಣ್ಣ ಬಜ್ಜಿ ಬೇಕಂದರೆ ಸಣ್ಣ ಸಣ್ಣ ಎಲೆನೇ ಯೂಸ್ ಮಾಡೋದು. ತುಂಬ ಎಳೆ ಎಲೆಗಳನ್ನ ಯೂಸ್ ಮಾಡಬೇಡಿ. ಈಗ ನಾನು ಇದೇ ಮೀಡಿಯಂ ಎಲೆನ ಈ ರೀತಿ ಎರಡು ಭಾಗ ಕಟ್ ಮಾಡ್ತಾ ಇದ್ದೀನಿ. ನೋಡಿ, ಇದನ್ನು ರೀತಿ ಕಟ್ ಮಾಡಿ ಹಾಕಿ ನೀವು ಬಜ್ಜಿ ಹಾಕಿ ನೋಡ್ರಿ, ಸೇಮ್ ಮೆಣಸಿನ್ಕಾಯಿ ಬಜ್ಜಿ ಥರನೇ ಇರುತ್ತೆ. ಟೇಸ್ಟ್ ಎಲ್ಲ ಫ್ರೆಂಡ್ಸ್ ನೋಡೋಕ್ಕೆ ಮೆಣಸಿನ್ಕಾಯಿ ಬಜ್ಜಿ ಥರನೇ ಇರುತ್ತೆ, ಯಾರು ಬಸಳೆ ಸೊಪ್ಪು ಅನ್ನೋದೇ ಇಲ್ಲ. ಸೊ ನೋಡಿ, ಇದನ್ನ ಎರಡು ಭಾಗ ಈ ರೀತಿ ಕಟ್ ಮಾಡಿ ಅದೇ ಹಿಟ್ಟಿಗೆ ನಾನು ಕೊಡ್ಬೋದು. ಡಿಫ್ರೆಂಟ್ ಟೇಸ್ಟ್ ಬೇಕಿತ್ತು ಅಂದರೆ ಪೆಪ್ಪರ್ ಪೌಡರ್ ಹಾಕ್ಕೊಳ್ಬೋದು. ಹಾಕಿ ಎರಡು ಇದನ್ನೂ ಅದೇ ಥರನೇ ಎರಡೂ ಕಡೆಯೂ ಚೆನ್ನಾಗಿ ಇದನ್ನ ಡಿಪ್ ಮಾಡಿ ನೋಡಿ, ಈ ರೀತಿ ಹಿಟ್ಟು ಚೆನ್ನಾಗಿ ಅಂಟಿದೆ. ಈಗ ನಾವು ಇದನ್ನು ಎಣ್ಣೆಲಿ ಹಾಕಿ ಫ್ರೈ ಮಾಡ್ಕೊಳ್ಳೋಣ. ಬಜ್ಜಿ ಹಾಕೋಕ್ಕೆ ಮುಂಚೆ ಎಣ್ಣೆ ಚೆನ್ನಾಗಿ ಕಾದಿರಬೇಕು. ಬಜ್ಜಿ ಹಾಕ್ಬೇಕಾದ್ರೆ ಗ್ಯಾಸ್ನ ಮೀಡಿಯಂ ಸಿಮ್ಮಲ್ಲಿ ಇಟ್ಕೊಳ್ಳಿ. ಎಲ್ಲ ಬಜ್ಜಿ ಹಾಕಾದ್ಮೇಲೆ ಗ್ಯಾಸ್ನ ಹೈ ಫ್ಲೇಮಲ್ಲಿ ಇಟ್ಟು ಇದನ್ನ ಫ್ರೈ ಮಾಡ್ಕೊಳ್ಬೇಕು. ಒಳಗಡೆ ಬಸಳೆ ಸೊಪ್ಪು ಇರೋದ್ರಿಂದ ಬೇಗ ಫ್ರೈ ಆಗುತ್ತೆ. ಸೊ ನೋಡಿ, ಈ ರೀತಿ ಹಾಕಾದ್ಮೇಲೆ ಎರಡು ಸೈಡು ಒಳ್ಳೆ ಗೋಲ್ಡನ್ ಕಲರ್ ಬರೋ ತನಕ ಚೆನ್ನಾಗಿ ಫ್ರೈ ಮಾಡ್ಕೊಳ್ಳಿ. ನೋಡಿ, ಎರಡು ಸೈಡು ಚೆನ್ನಾಗಿ ಗೋಲ್ಡನ್ ಕಲರಾಗಿ ಫ್ರೈ ಆಗಿದೆ. ನೀವು ನೋಡ್ಬೋದು, ಈ ಬಜ್ಜಿ ಸೇಮ್ ಮೆಣಸಿನ್ಕಾಯಿ ಬಜ್ಜಿ ಅಥವಾ ಬಾಳೆಕಾಯಿ ಬಜ್ಜಿ ಥರನೇ ಕಾಣುತ್ತೆ. ತುಂಬ ಸೂಪರಾಗಿರುತ್ತೆ. ನೀವು ಟೇಸ್ಟ್ ಮಾಡಿದಾಗಲೇ ಗೊತ್ತಾಗೋದು ಇದು ಬಸಳೆ ಸೊಪ್ಪಿನ ಬಜ್ಜಿ ಅಂತ. ಈಗ ಇದು ರೆಡಿ ಇದೆ, ಇದನ್ನ ನಾವು ಪ್ಲೇಟಲ್ಲಿ ತೆಗೆದಿಟ್ಕೊಳ್ಳೋಣ. ಮತ್ತು ಇದಕ್ಕಿಂತ ದೊಡ್ಡ ಎಲೆ ಬರುತ್ತಲ್ಲ, ಆ ಥರ ದೊಡ್ಡ ಎಲೆ ಇತ್ತು ಅಂದರೆ ಇದನ್ನ ನೋಡಿ, ಈ ರೀತಿ ಸಣ್ಣ ಸಣ್ಣದಾಗಿ ಉದ್ದುದ್ದ ಕಟ್ ಮಾಡ್ಕೊಂಡಿದ್ದೀನಿ. ನಾವು ಪಕೌಡ ಕಟ್ ಮಾಡ್ಕೊಳ್ತೀವಲ್ಲ, ಆ ರೀತಿ ಕಟ್ ಮಾಡ್ಕೊಂಡಿದ್ದೀನಿ. ಇದ್ರ ಜೊತೆಗೆ ಸಣ್ಣದ ಕಟ್ ಮಾಡಿರೋಂಥ ಒಂದು ಮೀಡಿಯಂ ಸೈಜ್ ಈರುಳ್ಳಿನೂ ಹಾಕ್ಕೊಳ್ತಿದ್ದೀನಿ. ಇದಕ್ಕೆ ನೀವು ಹಸೆಮೆಣಸಿನ್ಕಾಯಿ ಹಾಕ್ಕೋಬೋದು, ಕರಿಬೇವನ್ನೂ ಹಾಕ್ಕೊಳ್ಬೋದು. ಎಲ್ಲದನ್ನೂ ಹಾಕಿ ಈ ರೀತಿ ಕಟ್ ಮಾಡ್ಕೊಳ್ಬೇಕು. ನೀವು ಈ ರೀತಿ ಒಂದೇ ಹಿಟ್ಟಲ್ಲಿ 3 ಟೈಪ್ ಮಾಡಬೇಕು ಅಂದರೆ ಫಸ್ಟು ನೀವು ಈ ರೀತಿ ರೌಂಡ್ ಶೇಪಿನ ಬಜ್ಜಿ ಮಾಡ್ಕೊಳ್ಳಿ, ಯಾಕಂದರೆ ಅದಕ್ಕೆ ಸ್ವಲ್ಪ ಜಾಸ್ತಿ ಇಟ್ಬೇಕಾಗತ್ತೆ. ಸೆಕೆಂಡು ಈ ರೀತಿ ಕಟ್ ಮಾಡಿ ಮೆಣಸಿನ್ಕಾಯಿ ಥರ ಶೇಪಲ್ಲಿ ಮಾಡಿದ್ವಲ್ಲ,
ಹೇಳಿದ್ನಲ್ಲ ಇದಕ್ಕೂ ಅಷ್ಟೇ. ಸೆಕೆಂಡ್ ಇದನ್ನ ಮಾಡ್ಕೊಳ್ಳಿ. ಉಳಿಯೋ ಸ್ವಲ್ಪ ಹಿಟ್ಟಿಗೆ ನೀವು ಸೊಪ್ಪನ್ನ ಕಟ್ ಮಾಡಿ ಹಾಕೊಳ್ಬಹುದು. ಸೊಪ್ಪಿನ ಕ್ವಾಂಟಿಟಿ ಸ್ವಲ್ಪ ಜಾಸ್ತಿ ಚೆನ್ನಾಗಿರತ್ತೆ ಅವಾಗ ನೋಡಿ. ಈ ರೀತಿ ಎಲ್ಲ ಮಿಕ್ಸ್ ಮಾಡಾಗಿದೆ, ಇದ್ರ ಹದಾನ ನೋಡ್ಬೋದು. ಅದೇ ಹಿಟ್ಟಲ್ಲೇ ಮಾಡಿರೋದು ನಾನು. ಮತ್ತೆ ನಿಮಗೆ ತೆಳು ಅನ್ನಿಸ್ತು ಅಂದರೆ ಇನ್ನೊಂದು ಸ್ವಲ್ಪ ನೀವು ಅಕ್ಕಿ ಹಿಟ್ಟನ್ನ ಹಾಕೊಳ್ಬೋದು. ತುಂಬ ಕ್ರಿಸ್ಪಿಯಾಗಿ ಸೂಪರಾಗಿ ಬರುತ್ತೆ ಫ್ರೆಂಡ್ಸ್. ನೋಡಿ, ಇದನ್ನೂ ಫ್ರೈ ಮಾಡ್ಕೊಳ್ಳೋಣ. ಪಕೋಡ ಥರ ಆಕಳಿಗೆ ಉದುರಿಸೋದು ಬೇಡ, ಜಸ್ಟ್ ಈ ರೀತಿ ಬೋಂಡಾಗಳ ಥರ ಬಿಟ್ಕೊಳ್ಳೋಣ. ಈಗ ಗ್ಯಾಸ್ನ ಹೈ ಫ್ಲೇಮಲ್ಲಿಟ್ಟು ಇದನ್ನೂ ಅಷ್ಟೇ ಕ್ರಿಸ್ಪಿಯಾಗಿ ಆಗೋ ತನಕ ಫ್ರೈ ಮಾಡ್ಕೊಳ್ಳಿ. ಇದ್ರ ಟೇಸ್ಟ್ ಪಾಲಕ್ ಪಕೋಡ ಮಾಡ್ತಾರಲ್ಲ ಅದೇ ಥರನೇ ಇರುತ್ತೆ, ತುಂಬ ಚೆನ್ನಾಗಿರುತ್ತೆ. ನೋಡಿ, ಈ ರೀತಿ ಎರಡು ಕಡೆಯೂ ಚೆನ್ನಾಗಿ ಗೋಲ್ಡನ್ ಕಲರ್ ಆಗೋ ತನಕ ಚೆನ್ನಾಗಿ ಫ್ರೈ ಮಾಡ್ಕೊಳ್ಳಿ. ನೀವು ಇದಕ್ಕೆ ಎಕ್ಸ್ಟ್ರಾ ಹಾಕೋದಿತ್ತು ಅಂದರೆ ಸೋಂಪು ಕಾಳು ಹಾಕ್ಕೊಳ್ಬೋದು. ಅಂದರೆ ಈರುಳ್ಳಿ, ಹಸಿಮೆಣಸಿನ್ಕಾಯಿ, ಸೋಂಪು ಕಾಳು ಮತ್ತು ಈ ಬಸಳೆ ಸೊಪ್ಪಿಂದ ಎಲೆ, ಕರಿಬೇವು, ಈ ಎಲ್ಲದನ್ನು ಮಿಕ್ಸ್ ಮಾಡಿ ಈ ರೀತಿ ಬೋಂಡ ಥರ ಬಿಡಿ. ನೋಡಿ, ಈಗ ಎರಡು ಕಡೆ ಚೆನ್ನಾಗಿ ಫ್ರೈ ಆಗಿದೆ, ಈ ರೀತಿ ಒಳ್ಳೆ ಗೋಲ್ಡನ್ ಕಲರ್ ಆಗಿದೆ. ಈಗ ಇದು ರೆಡಿ ಇದೆ, ನಾನು ಸರ್ವಿಂಗ್ ಪ್ಲೇಟ್ಗೆ ತೆಗೆದಿಟ್ಕೊಳ್ಳೋಣ. ನೋಡಿ, ಈಗ ಬಸಳೆ ಸೊಪ್ಪಿನ ಪಕೋಡನ ರೆಡಿ ಇದೆ. ನೋಡಿದ್ರಲ್ಲ ಫ್ರೆಂಡ್ಸ್ ಎಷ್ಟು ಈಸಿಯಾಗಿ ಕ್ರಿಸ್ಪಿಯಾಗಿ ಮೂರು ಟೈಪಲ್ಲಿ ಬಸಳೆ ಸೊಪ್ಪಿನ ಬಜ್ಜಿ ಮಾಡೋದು ಅಂತ. ಒಂದು ಬಸಳೆ ಸೊಪ್ಪಿನ ಎಲೆನ ಈ ರೀತಿ ಫುಲ್ಲಾಗಿ ಯೂಸ್ ಮಾಡಿ ಮಾಡಿದ್ದೀನಿ. ಅದೇ ರೀತಿ ಅದೇ ಬಸಳೆ ಸೊಪ್ಪು ಎಲೆನ ಈ ರೀತಿ ಎರಡು ಭಾಗ ಕಟ್ ಮಾಡಿ ಈ ರೀತಿ ಬಾಳೆಕ ಬಜ್ಜಿ ಥರ ಮಾಡಿದ್ದೀನಿ. ಮತ್ತು ಅದೇ ಬಸಳೆ ಸೊಪ್ಪು ಎಲೆನ ಈ ರೀತಿ ಸಣ್ಣ ಸಣ್ಣದಾಗಿ ಕಟ್ ಮಾಡಿ ಪಕೋಡ ಥರ ಮಾಡಿದ್ದೀನಿ. ಶೇಪು ಅಷ್ಟೇ ಡಿಫ್ರೆಂಟು, ಅದೇ ರೀತಿ ಟೇಸ್ಟು ಸ್ವಲ್ಪ ಡಿಫ್ರೆಂಟಾಗಿರುತ್ತೆ. ಬಸಳೆ ಸೊಪ್ಪಲ್ಲಿ ಈ ರೀತಿ ಬಜ್ಜಿನ ಮನೇಲೂ ಟ್ರೈ ಮಾಡಿ ನೋಡಿ, ತುಂಬ ಚೆನ್ನಾಗಿರುತ್ತೆ. ಈ ರೆಸಿಪಿನ ನಿಮ್ಮ ಮನೇಲೂ ಟ್ರೈ ಮಾಡಿ ನೋಡಿ. ಈ ವಿಡಿಯೋ ಇಷ್ಟ ಆಯಿತು ಅಂದರೆ ಈ ಚಾನೆಲ್ನ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ ಆ್ಯಂಡ್ ಸಬ್ಸ್ಕ್ರೈಬ್ ಮಾಡಿ. ಮತ್ತು ನಿಮ್ಮ